ಹೋಗಿ ನಾವು 5 ನಿಮಿಷ ಕೊನೆಯಲ್ಲಿ ನಮಸ್ಕಾರ ಎಲ್ಲ ಮಾಡಿದ ಮೇಲೆ ಅಲ್ಲಿ ಯಾರು ಉಪನ್ಯಾಸಕರು ಇದ್ದಾರೋ ಇಲ್ವೋ ನಾವು 5 ನಿಮಿಷ ಕೂತ್ಕೊಂಡು ಸಮಾಧಾನ ಆದಾಗ ಆಟೋಮ್ಯಾಟಿಕಲಿ ದಟ್ ಸಮಾಧಾನ ವೆನ್ ವಿ ಸಿಟ್ ಡೌನ್ ಫಾರ್ 5 ಮಿನಿಟ್ಸ್ ದೆನ್ ವಿ ಗೆಟ್ ದಟ್ ವೈಬ್ರೇಷನ್ಸ್ ನಲ್ಲಿಫೈಡ್ ಅಂಡ್ ಫ್ರಮ್ ನೆಗೆಟಿವ್ ವೈಬ್ರೇಷನ್ಸ್ ವಿ ಕಮ್ ಟು ಪಾಸಿಟಿವ್ ವೈಬ್ರೇಷನ್ಸ್ ಅದೇ ಇರೋದು ಆಗ ಸಮಾಧಾನ ಆಗಿರ್ತೀವಿ ಆಮೇಲೆ ನಮಗೆ ಏನಾಗುತ್ತೆ ಮನಸ್ಸು ನಿರ್ಮಲವಾಗುತ್ತೆ ಮನಸ್ಸು ಇಂಪಾಗುತ್ತೆ ಮನಸ್ಸು ಖುಷಿಯಾಗುತ್ತೆ ದಟ್ ಇಸ್ ವೈ ವಿ ಸೇ ದಿಸ್ ತತ್ವ 20 ದಟ್ ಇಸ್ ವಾಟ್ ಇಟ್ ಇಸ್ ಯು ಹ್ಯಾವ್ ಟು ಅಂಡರ್ಸ್ಟ್ಯಾಂಡ್ ದೇರ್ ಆರ್ 3 ಬರ್ಡ್ಸ್ ಇನ್ 1 ಸ್ಟೋನ್ 3 ಹಕ್ಕಿಗಳು ಹಾರ್ತಾ ಇದೆ ಒಂದೇ ಕಲ್ಲಿನಲ್ಲಿ ಅದನ್ನು ನಾವು ಶಮನ ಮಾಡ್ತೀವಿ ನಮ್ಮ ಒಳಗಡೆ ಬರೋ ನೆಗೆಟಿವ್ ವೈಬ್ರೇಷನ್ಸು ವಿ ಬೀಯಿಂಗ್ ಅ ಡಿಸೈಪಲ್ ವಿ ಸೇ ವಿ ಗಿವ್ ಓನ್ಲಿ ಸಮಾಧಾನ ಬೈ ಲಿಸನಿಂಗ್ ಪೇಷಂಟ್ಲಿ ಟು ಅದರ್ಸ್ ದಟ್ ಈಸ್ ದ ಹೋಲ್ ಪರ್ಪಸ್ ನಾವು ಯಾರು ನಾವು ಹೇಳಿದಾಗ ಕೇಳಿಸ್ಕೊಳ್ಳೋಕೆ ನಾವು ರೆಡಿ ಇಲ್ಲ ಬಿಕಾಸ್ ಮನಸ್ಸೆಲ್ಲ ಐದಾಡ್ತಾ ಇದೆ A vibrating disc will not gather anything. ಅಳ್ಳಾಡಿಸ್ತಾ ಇದ್ರೆ ಮನಸ್ಸು ಏನು ಕೂತ್ಕೊಳ್ಳಲ್ಲ ಆ ವೈಬ್ರೇಟಿಂಗ್ ಎನರ್ಜಿ ವಿಲ್ ನಾಟ್ ಲಿಸನ್ ಟು ಎನಿಥಿಂಗ್ ಇಟ್ ಮೇ ಬಿ ನೆಗೆಟಿವ್ ವೈಬ್ರೇಷನ್ ಇಟ್ ಮೇ ಬಿ ಪಾಸಿಟಿವ್ ವೈಬ್ರೇಷನ್ ಸೊ ಲೈಕ್ ದಟ್ ವಿ ಶುಡ್ ವಾಟ್ ವಿ ಆರ್ ತತ್ವ ನಂಬರ್ 20 ಇಸ್ ವೆರಿ ಸಿಂಪಲ್ ವಿ ಹ್ಯಾವ್ ಟು ಲಿಸನ್ ಪೇಷಂಟ್ಲಿ ಟು ಅದರ್ಸ್ ಬಿಕಾಸ್ ವಿ ಹ್ಯಾವ್ ಆಲ್ರೆಡಿ ಕ್ರಿಯೇಟೆಡ್ ದ ಎಫೆಕ್ಟ್ ಆಫ್ ಸಮಾಧಾನ ವೆರಿ ಇಂಪಾರ್ಟೆಂಟ್ ಫಾರ್ ಅಸ್ ಟು ಅಂಡರ್ಸ್ಟ್ಯಾಂಡ್ ಯು ಆರ್ ನಾಟ್ ರೆಡಿ ಟು ಲಿಸನ್ ಐ ಹ್ಯಾವ್ ನೋಟಿಸ್ಡ್ ಇಟ್ ಇನ್ ಲಾಟ್ ಆಫ್ ಪೀಪಲ್ ದೇ ಆರ್ ನಾಟ್ ರೆಡಿ ಟು ಲಿಸನ್ ದೇ ಜಸ್ಟ್ ನಮ್ಗೆ ಏನಾಗುತ್ತೆ 1 ಮಿನಿಟ್ 2 ಮಿನಿಟ್ಸ್ 3 ಮಿನಿಟ್ಸ್ ಬಿಟ್ಬಿಟ್ಟು ನೋ ದಿಸ್ ಪರ್ಸನ್ ಇಸ್ ನಾಟ್ ಗುಡ್ ವಿ ಕಮ್ ಟು ಕನ್ಕ್ಲೂಷನ್ ದಟ್ ಪರ್ಸನ್ ಇಸ್ ನಾಟ್ ಗುಡ್ ಈ ಇಸ್ ನಾಟ್ ರೆಡಿ ಟು ಲಿಸನ್ ಈ ಇಸ್ ನಾಟ್ ರೆಡಿ ಟು ಡೂ ಎನಿಥಿಂಗ್ ಬಿಕಾಸ್ ದಟ್ ಇಸ್ ವಾಟ್ ದೇ ಫಾರ್ಮ್ ಬಿಕಾಸ್ ವಿ ಡೋಂಟ್ ಅಂಡರ್ಸ್ಟ್ಯಾಂಡ್ ದಿಸ್ ಅಟ್ ಆಲ್ ಬಿಕಾಸ್ ವಿ ಹ್ಯಾವ್ ಟು ಗಿವ್ ಸಮಾಧಾನ ದೆನ್ ಓನ್ಲಿ ದೋ ನೆಗೆಟಿವ್ ವೈಬ್ರೇಷನ್ಸ್ ಹ್ಯಾವ್ ಟು ಬಿ ನಲ್ಲಿಫೈಡ್ ದೆನ್ ಓನ್ಲಿ ಎನಿ ಐಡಿಯಾಸ್ ದೇ ಹ್ಯಾವ್ ವಿ ಆರ್ ಏಬಲ್ ಟು ಲಿಸನ್ ಪೇಷಂಟ್ಲಿ ಟು ದೆಮ್ ಯು ಮೇಕ್ ದೆಮ್ ಕಾಮ್ ಡೌನ್ ಕೂಲ್ ಡೌನ್ ದಟ್ ಇಸ್ ವಾಟ್ ಇಟ್ ಇಸ್ ಇಫ್ ಯು ವಾಂಟ್ ಟು ಕನ್ವೇ ಸಮಥಿಂಗ್ ದಟ್ ಇಸ್ ವೈ ಮೋಸ್ಟ್ ಆಫ್ ದೆಮ್ ಮೋಸ್ಟ್ ಆಫ್ ಯು They'll keep you waiting outside, 2 minutes, 5 minutes, 10 minutes, till your turn comes. There is an age-old rule, right from spirituality. That is why when you come inside, sit down, patiently wait, 2 minutes, 3 minutes, 5 minutes, till he calls you. That is the reason is because to make you settle. Because already you are unruffled. All your feathers are unruffled. You sit down, calm, have a glass of water, have a half a glass of water. You settle down, gather your chaitanya, gather your spirits, make notes what you are going to convey. Then 5 minutes, you sit. Then you start. That's what it is. You have to induce samadhana. 2 minutes, 3 minutes. Whole thing is that samadhana dalli irbeku. Madad melene correct agi neevu convey madbeku. Nimu yar heltaro adu avarna neevu kelo hage neevu nim manasanna samadhana sthitike tagobarbeku. Otherwise ಒಂದು ಆ್ಯಕ್ಟಿವಿಟಿಯಿಂದ ಇನ್ನೊಂದು ಆ್ಯಕ್ಟಿವಿಟಿಗೆ ಜಂಪ್ ಮಾಡೋದು ಚೆನ್ನಾಗಿರುತ್ತೆ
ಬಟ್ ಏನಾಗುತ್ತೆ ಅಂದರೆ ಏನೋ ಹೇಳಿದ್ರು ಏನೋ ಕೇಳ ಆಮೇಲೆ ಏನು ಮಾಡ್ತೀವಿ ಹೊರಡೆ ಹೋಗ್ಬೇಕಾದ್ರೆ ಅವ್ರಿಗೆ ಫೋನ್ ಮಾಡ್ತೀವಿ ಸಾರಿ ನೀವು ಹೇಳಿ ನಂಗೆ ಅರ್ಥ ಆಗಲಿಲ್ಲ ಯಾಕೆ ಅರ್ಥ ಆಗಲಿಲ್ಲ ಬಿಕಾಸ್ ವಿ ಡಿಂಟ್ ಲಿಸನ್ ಸೊ ವಿ ಡಿಂಟ್ ಲೇವ್ ಟು ಲಿಸನ್ ದಟ್ಸ್ ವೈ ದೇರ್ ವಿಲ್ ಬಿ ಅನದರ್ ಫೋನ್ ಕಾಲ್ ಇಲ್ಲ ಅವರೇನಾದ್ರು ಪಾಯಿಂಟ್ ನಮ್ಮ ಹತ್ರ ಡಿಸ್ಕಸ್ ಮಾಡಬೇಕು ಓ ನಾನು ಮರೆತುಬಿಟ್ಟೆ ನೀವು ಬಂದಾಗ ಸೊ ಅದು ಇನ್ನೊಂದು ಸಲ ಹೇಳ್ತೀನಿ ತೊಗೊಳ್ಳಿ ಅಂತ ಹೇಳ್ತಾರೆ ದರ್ ಇಸ್ ಅ ರೀಸನ್ ಮೆನಿ ಮೀಟಿಂಗ್ಸ್ ಆರ್ ಕ್ರಾಸ್ ಮೀಟಿಂಗ್ಸ್ ಆರ್ ಆಲ್ವೇಸ್ ಕನ್ವೇಡ್ ಬಿಕಾಸ್ ದೇ ವಿಲ್ ನಾಟ್ ಬಿ ಇನ್ ಸಮಾಧಾನ ಆರ್ ವಿ ವಿಲ್ ನಾಟ್ ಬಿ ಇನ್ ಸಮಾಧಾನ ಸೊ ದರ್ ವಿಲ್ ಬಿ ಆಲ್ವೇಸ್ ದಟ್ ಏನೋ ಮರ್ತುಬಿಟ್ಟೆ ಅಂತ ನಾವು ಏನೋ ಮರ್ತುಬಿಟ್ವಿ ಅಂತ ನಾವು ಹೋಗ್ತೀವಿ ಮತ್ತೆ ಅದೇ ವಿಚಾರ ಇರೋದು ದಟ್ ಇಸ್ ಹೌ ಇಟ್ ಇಸ್ ಯು ಹ್ಯಾವ್ ಟು ಲಿಸನ್ ಪೇಷಂಟ್ಲಿ ವೆರಿ ಪೇಷಂಟಾಗಿ ನಾವು ಇಲ್ಲಿ ಇರಬೇಕು ಇದು ದಿಸ್ ಇಸ್ ವಾಟ್ ಬೀಯಿಂಗ್ ಎ ಡಿಸೈಪಲ್ ದಿಸ್ ಈಸ್ ಅ ಬೇಸಿಕ್ ಥಿಂಗ್ ವಿ ಶುಡ್ ಫಾಲೋ ಒನ್ಸ್ ಯು ಫಾಲೋ ದೆನ್ ಯು ವಿಲ್ ಸ್ಟಾರ್ಟ್ ಗ್ಯಾದರಿಂಗ್ ಇನ್ಫಾರ್ಮೇಷನ್ ಯು ವಿಲ್ ಸ್ಟಾರ್ಟ್ ಅಲವಿಂಗ್ ಅದರ್ಸ್ ಟು ಟ್ರಾನ್ಸ್ಫಾರ್ಮ್ ದೆಮ್ಸೆಲ್ಸ್ ಹಾಗೂ ಅವರ ಚೈತನ್ಯ ನಿಮ್ಮ ಚೈತನ್ಯದ ಜೊತೆಗೆ ಬೆರೆತ್ಕೊಳ್ಳುತ್ತೆ ದೇರ್ ಕಾನ್ಷಿಯಸ್ನೆಸ್ ಗೆಟ್ಸ್ ನಾಟ್ ಎಂಟ್ಯಾಂಗಲ್ಡ್ ಗೆಟ್ಸ್ ಬ್ಲೆಂಡೆಡ್ ವಿತ್ ಯುವರ್ ಕಾನ್ಷಿಯಸ್ನೆಸ್ ಸೊ ವೆನ್ ಬೋತ್ ದಿ ಕಾನ್ಷಿಯಸ್ನೆಸ್ ಬ್ಲೆಂಡ್ಸ್ ಟುಗೆದರ್ ದೆನ್ ಯು ಆರ್ ಏಬಲ್ ಟು ಕನ್ವೇ ಆ್ಯಂಡ್ ಯು ಆರ್ ಏಬಲ್ ಟು ಮೇಕ್ ಅ ಪಾಯಿಂಟ್ ಆರ್ ಅ ಟೂ ಇನ್ ದಿಸ್ ಆ್ಯಕ್ಟ್ ಆರ್ ಇನ್ ದಿಸ್ ಎಫೆಕ್ಟ್ This is the beauty of communication. This is only communication. Okay? This is the beauty of what you are and how you should be in the future. Very good. Very good. Wonderful. Very good. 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 Now we have understood today's satsang. And as you link it up with the previous satsang and the satsang of so many previous discourses, you are able to collate all the things and you are able to dispense it wonderfully well. Okay? Very good. Good. Before enlightenment, ನೀವು ಅರಳಬೇಕು ಅರಳಬೇಕು ಅನ್ಫರ್ಲ್ಮೆಂಟ್ ಅಂದರೆ ಅರಳಬೇಕು ಎಳೆ ಎಳೆಯಾಗಿ ಅರಳಬೇಕು ಹೇಗೆ ಒಂದು ಹೂವು ರಾತ್ರಿ ಮಲಗಿದಾಗ ನಾವು ಮಗ್ಗಾಗಿರುತ್ತೆ ಬೆಳಗ್ಗೆ ಎದ್ದಾಗ ಆಗಲೇ ಅರಳ್ಬಿಟ್ಟಿರುತ್ತೆ ಯಾವ ಟೈಮಲ್ಲಿ ಅರಳುತ್ತೆ ಗೊತ್ತಿಲ್ಲ ಬಿಕಾಸ್ ನಾವು ಮಲಗಿರ್ತೀವಿ ಸೊ ದಟ್ ಈಸ್ ವೈ ವಿಸ್ಡಮ್ ಡಾನ್ಸ್ ಆನ್ ಎವ್ರಿಬಡಿ ವೆನ್ ವಿ ಆರ್ ನಾಟ್ ಅವೇರ್ ಆಫ್ ಇಟ್ ಮಲಗಿರೋದು ಏನು ಅಂದರೆ ವಿಸ್ಡಮ್ ಡಾನ್ಸ್ ಇನ್ಸೈಡ್ ಅಸ್ ವೆನ್ ವಿ ಆರ್ ಅನ್ಅವೇರ್ ಆಫ್ ಇಟ್ ಬಟ್ ಫಾರ್ ಅನ್ ಎನ್ಲೈಟನ್ಡ್ ಬೀಯಿಂಗ್ ವಿಸ್ಡಮ್ ಈಸ್ ಆಲ್ವೇಸ್ ದೇರ್ ವೆದರ್ ಈಸ್ ಇನ್ ದ ಸ್ಲೀಪಿಂಗ್ ಸ್ಟೇಟ್ ಆರ್ ಇನ್ ದ ಅವೇಕನಿಂಗ್ ಸ್ಟೇಟ್ ಆರ್ ಇನ್ ದ ಡೀಪ್ ಸ್ಲೀಪ್ ಸ್ಟೇಟ್ ಹೀ ಈಸ್ ಆಲ್ವೇಸ್ ಅವೇರ್ ಹಿಸ್ ಬ್ರೈನ್ ಸೆಲ್ಸ್ ಆರ್ ಆಲ್ವೇಸ್ ವರ್ಕಿಂಗ್ ಆ ಥರ ಇದ್ರೆ ನಮ್ಮ ವೆಂಕಟಾಚಲಯ್ಯನವ್ರ ಥರ ಅವಧೂತರ ಆಗಕ್ಕೆ ಮೂರು ಸ್ಟೇಟಲ್ಲೂ ನಾವು ಅವೇಕನ್ ಸ್ಟೇಟಲ್ಲೇ ಇರಬೇಕು ಅಂದರೆ ಅವೇರ್ನೆಸ್ ಅಲ್ಲಿ ಇರಬೇಕು ಯಾವಾಗ ಅವೇರ್ನೆಸ್ ಅಲ್ಲಿ ಇರೋದು ಬಹಳ ಮುಖ್ಯ ಹೌದು ದೇರ್ ಇಸ್ ದ ಬ್ಯೂಟಿ ಆಫ್ ದಟ್ ಜೈ ಮಾತಾ ಜೈ ಮಾತಾ ಒಳ್ಳೆಯದಾಗಿದೆ ಆ್ಯಂಡ್ ವಾಟ್ ಡಸ್ ದ ತತ್ವ ಡೂ ರೈಟ್ ವೆನ್ ವಿ ಆ್ಯಕ್ಚುಲಿ ಅಕಾಮಿಡೇಟ್ ಫಾರ್ ದೋಸ್ 15 ಮಿನಿಟ್ಸ್ ಯಸ್ ಇನ್ ಬಿಟ್ವೀನ್ ದ 1.5 hours ಆಫ್ ಅದರ್ ಆಕ್ಟಿವಿಟೀಸ್ ರೈಟ್ ಏನಾಗತ್ತೆ ಅಂತ ಗುರುಜಿ ಹೇಳಿದ್ರು ಬರೀ ಪ್ರಿಂಟ್ ಔಟ್ ಅಲ್ಲಿ ಇಟ್ಕೊಂಡು ಓದೋದಕ್ಕಿಂತ ಹೆಚ್ಚಾಗಿ ಅಥವಾ ಇಲ್ಲಿ ಒಂದೊಂದೇ ಪಾಯಿಂಟ್ ಡಿಸ್ಕಸ್ ಮಾಡಿದಾಗ ಬರ್ಕೊಳ್ಳೋಕ್ಕಿಂತ ಹೆಚ್ಚಾಗಿ ರೈಟ್ ನಮಗೆ ಅದಕ್ಕೆ ಒಂದು ಬ್ಲೆಂಡಿಂಗ್ ಫ್ಯಾಕ್ಟರ್ ಬರುತ್ತೆ ರೈಟ್
ಇದೇನಾಗತ್ತೆ ಅಂದ್ರೆ ಇಟ್ಸ್ ಲೈಕ್ ಅ ಸೀಡ್ ವಿಚ್ ಇಸ್ ಸೋನ್ ಇನ್ ಅವರ್ ಮೈಂಡ್ ರೈಟ್ ಅಂಡ್ ಹಾರ್ಟ್ ರೈಟ್ ಸೊ ಡ್ಯೂರಿಂಗ್ ದ ವೀಕ್ ಇಟ್ ಸ್ಪ್ರೌಟ್ಸ್ ಡಿಫ್ರೆಂಟ್ ಐಡಿಯಾಸ್ ಕರೆಕ್ಟ್ ಇಟ್ ಜನರೇಟ್ಸ್ ಇಂಟ್ಯೂಷನ್ ರೈಟ್ ಇಟ್ ಆಕ್ಟಿವೇಟ್ಸ್ ಆಲ್ ಆ ಗ್ರೇ ಸೆಲ್ಸ್ ಅಂತ ಗುರುಜಿ ಹೇಳಿದ್ರು ರೈಟ್ ಆಲ್ ದೋಸ್ ವಿ ಥಿಂಕ್ ವಿ ಆರ್ ಇಂಟೆಲಿಜೆಂಟ್ ವಿ ಆಲ್ರೆಡಿ ಫೀಲ್ ವಿ ಆರ್ ಕ್ರಿಯೇಟಿವ್ ಕರೆಕ್ಟ್ ಬಟ್ ವಿ ಡೋಂಟ್ ದಟ್ ಇಸ್ ಬಿಕಾಸ್ ವಿ ಆರ್ ಬ್ಯಾಂಕಿಂಗ್ ಆನ್ ದ ಎಕ್ಸಿಸ್ಟಿಂಗ್ ಆಕ್ಟಿವೇಟೆಡ್ ಗ್ರೇ ಸೆಲ್ಸ್ ಕರೆಕ್ಟ್ ಬಟ್ ವಿ ಡೋಂಟ್ ನೋ ಎಟ್ ದಟ್ ವಿ ಆಲ್ಸೋ ಹ್ಯಾವ್ ಅದರ್ ಸೆಲ್ಸ್ ವಿಚ್ ಆರ್ ಸ್ಟಿಲ್ ಪೊಟೆಂಟ್ ವಿತ್ ಸೋ ಮಚ್ ಆಫ್ ಇಂಟ್ಯೂಷನ್ ಅಂಡ್ ನಾಲೆಜ್ ಅಂಡ್ ವಿ ಆರ್ ಜಸ್ಟ್ ಥಿಂಕಿಂಗ್ ನಾವು ಇರೋದೇ ಇಂಟೆಲಿಜೆಂಟು ಮಾಡೋದೇ ಇದು ವಿ ಆರ್ ಹೈಲಿ ಸ್ಕಿಲ್ಡ್ ಆ ಥರ ಅಂದ್ಕೊಂಡಿದ್ದೀವಿ ಇನ್ನೂ ಎಷ್ಟೋ ವಿಚಾರ ಅನ್ಎಕ್ಸ್ಪ್ಲೋರ್ಡ್ ಏರಿಯಾಸ್ನ ನಾವು ಟ್ಯಾಪ್ ಮಾಡೇ ಇಲ್ಲ ದಿಸ್ ಹೋಲ್ ಎಕ್ಸಸೈಸ್ ಆರ್ ಸಾಧನ ಆಫ್ ಡೂಯಿಂಗ್ ಇನ್ಕಲ್ಕೇಟಿಂಗ್ ದ ತತ್ವಾಸ್ ಇನ್ ಅವರ್ ಡೇ ಟು ಡೇ ಲಿವಿಂಗ್ ವಿಲ್ ಆ್ಯಕ್ಚುಲಿ ಗಿವ್ ಅಸ್ ಅನ್ ಇಂಟ್ರೊಡಕ್ಷನ್ ಟು ಅವರ್ ಓನ್ ಯುವರ್ ಓನ್ ಸೋಲ್ ಸೋಲ್ ಅಂಡ್ ಯುವರ್ ಬ್ರೈನ್ ಅವರ್ ಓನ್ ಸೋಲ್ ಥ್ರೂ ಅವರ್ ಬ್ರೈನ್ ಬಿಕಾಸ್ ಮ್ಯಾನ್ ಇಸ್ ಅ ಥಿಂಕಿಂಗ್ ಅನಿಮಲ್ ಅಂಡ್ ವಿ ಅಂಡರ್ಸ್ಟ್ಯಾಂಡ್ ಓನ್ಲಿ ಥ್ರೂ ಬ್ರೈನ್ ಮೋಸ್ಟ್ ಆಫ್ ದ ಟೈಮ್ಸ್ ಫೀಲಿಂಗ್ಸ್ಗಿನ್ನು ನಾವು ಆ ಡಿಸೇಬಲ್ ಲೆವೆಲ್ಗೆ ಹೋಗಿಲ್ಲ ಅಂದರೆ ಆಲ್ ದ ಟೈಮ್ ಇಲ್ಲ ಸ್ಪರ್ ಆಫ್ ದ ಮೂಮೆಂಟ್ ಒಂದೊಂದು ಸತಿ ಆ ಫೀಲಿಂಗ್ಸ್ ಜನರೇಟ್ ಆಗುತ್ತೆ ಬಟ್ ದಟ್ ಈಸ್ ನಾಟ್ ಇನಫ್ ಟು ಬಿ ಅ ಡಿಸೈಪಲ್ ದಟ್ ಈವನ್ ನಾರ್ಮಲ್ ಹ್ಯೂಮನ್ ಬೀಯಿಂಗ್ ಆಲ್ಸೋ ಜನರೇಟ್ಸ್ ಫೀಲಿಂಗ್ಸ್ ಇನ್ ಫ್ಯಾಕ್ಟ್ ದೇ ಮೇ ಬಿ ಜನರೇಟಿಂಗ್ ಮೋರ್ ಫೀಲಿಂಗ್ಸ್ ದ್ಯಾನ್ ಅಸ್ ಅಂಡ್ ವಿ ಮೇ ಥಿಂಕ್ ಇಟ್ ಇಸ್ ವೈರಾಗ್ಯ ಅಂಡ್ ವಿ ಮೇ ನಾಟ್ ಬಿ ಡೆವಲಪಿಂಗ್ ಫೀಲಿಂಗ್ಸ್ ವಿ ಡೋಂಟ್ ನೋ ದ ಡಿಸ್ಟಿಂಕ್ಷನ್ ಎಟ್ ವೆರ್ ಆಸ್ ಫೀಲಿಂಗ್ಸ್ ಆರ್ ವೆರಿ ವೆರಿ ಇಂಪಾರ್ಟೆಂಟ್ ಅಂಡ್ ನಮಗೆ ಇಂಟೆಲೆಕ್ಟಿಂದನೇ ಎಲ್ಲ ಅರ್ಥ ಆಗೋದ್ರಿಂದ ಈ ತತ್ವಗಳನ್ನ ನಾವು ನಮ್ಮಲ್ಲೇ ನಾವು ಸೇರಿಸ್ಕೊಂಡು ಬೆರೆಸ್ಕೊಂಡಾಗ ನಮ್ಮ ಇಂಟೆಲೆಕ್ಟ್ ಮೂಲಕನೂ ನಮಗೆ ಗೊತ್ತಾಗಕ್ಕೆ ಶುರು ಆಗುತ್ತೆ ನಮಗೆ ಆಶ್ಚರ್ಯ ಆಗುವಂಥ ಕೆಲವು ವಿಚಾರಗಳು ನಮ್ಮಿಂದ ನಡೆಯಕ್ಕೆ ಶುರು ಆಗುತ್ತೆ ಅದು ಇವತ್ತು ಮೊದಲನೇ ಭಾಗದ ಅರ್ಥ ಸತ್ಸಂಗಲ್ಲಿ ಗುರುಜಿ ಪ್ರಾರಂಭದಲ್ಲಿ ಹೇಳಿದ್ದು ಅದಕ್ಕೆ ಸರ್ ಎಂ ವಿಶ್ವೇಶ್ವರಯ್ಯ ಅವರದೆಲ್ಲ ಉದಾಹರಣೆ ಕೊಟ್ಟರು ಅವರೇನು ಸ್ಪಿರಿಚುವಾಲಿಟಿಲಿ ಏನು ಆಕ್ಟಿವ್ ಆಗಿ ಪರ್ಸ್ಯೂ ಮಾಡೋ ಥರ ಏನಿರಲಿಲ್ಲ ನಥಿಂಗ್ ಅವ್ರು ಮಾಡೋ ಕೆಲಸದಲ್ಲಿ ಅವರು ಹಿ ವಾಸ್ ಎಕ್ಸೆಲಿಂಗ್ ಇನ್ ದಟ್ ಫೀಲ್ಡ್ ರೈಟ್ ಆ್ಯಂಡ್ ವಿ ರಿಮೆಂಬರ್ ಹಿಮ್ ಈವನ್ ಟುಡೇ ದಟ್ ಈಸ್ ವಾಟ್ ಗುರುಜಿ ಟೋಲ್ಡ್ ಡ್ಯೂರಿಂಗ್ ದ ವೀಕ್ ಯು ಡೂ ಯುವರ್ ಆಕ್ಟಿವಿಟಿ ಇನ್ ಬಿಟ್ವೀನ್ 15 minutes ಯು ಸ್ಪೇರ್ ಫಾರ್ ದಿಸ್ ರೈಟ್ ಬಟ್ ಗುರುಜಿ ಆಲ್ಸೋ ಸೆಡ್ 2 days ಅ ವೀಕ್ ಲೈಕ್ ಐ ಥಿಂಕ್ ವೆಡ್ನಸ್ಡೇಸ್ ಅಂಡ್ ಥರ್ಸ್ಡೇಸ್ ಗುರುಜಿ ಸೆಡ್ ಡೂ ಇಂಟೆನ್ಸ್ ಒನ್ ಮಾಲಾ ಸಾಧನ ಸೊ ವಾಟ್ ಈಸ್ ಒನ್ ಮಾಲಾ ಸಾಧನ ಆ್ಯಂಡ್ ಇಂಟೆನ್ಸ್ ಅಂದರೆ ಇಲ್ಲಿ ಕಾನ್ಸಂಟ್ರೇಷನ್ ಇಂಟೆನ್ಸ್ ಆಗಿರಬೇಕು ಕನೆಕ್ಟಿವಿಟಿ ಟು ದಟ್ ಫಾರ್ಮ್ ಆಫ್ ಡಿವಿನಿಟಿ ಹ್ಯಾಸ್ ಟು ಬಿ ಇಂಟೆನ್ಸ್ ರೈಟ್ ಇಟ್ ಶುಡ್ ಬಿ ಲೈಕ್ ಒಂಥರ ಟೋಟಲ್ ಫೋಕಸ್ ನಾವು ಅಂದರೆ ಈಶ್ವರ ನೆನೆಸ್ಕೊಂಡು ಮಾಡಿದ್ರೆ ಕಂಪ್ಲೀಟಾಗಿ ಒನ್ ವಿತ್ ಶಿವ ಫೀಲಿಂಗ್ ಬರೋಷ್ಟು ಇಂಟೆನ್ಸ್ ಲೆವೆಲ್ಗೆ ನಾವು ಪ್ರಯತ್ನ ಮಾಡಬೇಕು ಮಧ್ಯದಲ್ಲಿ ಅಲ್ಲಿ ಇಲ್ಲಿ ಮನಸ್ಸು ಹೋಗುತ್ತೆ 2 ವಾರ ಹೋಗ್ಬೋದು ಬಟ್ 3ನೇ ಇದಕ್ಕೆ ವಿ ವಿಲ್ ಫಾಲ್ ಇನ್ ಲೈನ್ ಬಿಕಾಸ್ ವಿ ಹ್ಯಾವ್ ತತ್ವಾಸ್ ಆಸ್ ಬ್ಯಾಕಿಂಗ್ ಸಿಮೆಂಟ್ ಮಾಡ್ತಾ ಇರುತ್ತೆ ಅದು ನಮ್ಮ ಥಾಟ್ಸ್ನೆಲ್ಲ ಕನ್ಸಾಲಿಡೇಟ್ ಮಾಡುತ್ತೆ ಎನರ್ಜಿನ ಇದು ಒಂದು ಭಾಗ ಎರಡನೇ ಭಾಗದಲ್ಲಿ ಇವತ್ತು ತತ್ವಗಳು ಮಾತಾಡ್ಬೇಕಾದ್ರೆ ಬೀಂಗ್ ಅ ಡಿಸೈಪಲ್ ಗುರುಜಿ ಹೇಳಿದ್ರು ನಾವು ಫಸ್ಟ್ ಬೀಂಗ್ ಅ ಡಿಸೈಪಲ್ಗೆ ಎಲಾಬ್ರೇಟ್ ಮಾಡಿದ್ರು ವಿ ಹ್ಯಾವ್ ಟು ಕಮ್ಯುನಿಕೇಟ್ ವಿತ್ ಫೀಲಿಂಗ್ಸ್ ಆ್ಯಂಡ್ ವಿ ಶುಡ್ ಬಿ ಮೋರ್ ಪೇಷಂಟ್ ಅಂತೆಲ್ಲ ಆ ವಿಚಾರದಲ್ಲಿ ಬಂದಾಗ ನನಗೆ ಶ್ರೀನಿವಾಸನ್ ಅವ್ರ ನೆನಪಾದ್ರು ಮತ್ತು ಈ ಫಿಜಿ ಐಲ್ಯಾಂಡ್ಸಿಂದ ಇಬ್ಬರು ಬಂದಿದ್ದರು ಅವರೆಲ್ಲ ನೆನಪಾದ್ರು ಯಾಕೆಂದರೆ ಇಟ್ ಈಸ್ ನಾಟ್ ಲ್ಯಾಂಗ್ವೇಜ್ ವಿಚ್ ಈಸ್ ಇಂಪಾರ್ಟೆಂಟ್ ಇಟ್ ಈಸ್ ಹೌ ವಿ ಕಮ್ಯುನಿಕೇಟ್ ವಿತ್ ಫೀಲಿಂಗ್ಸ್ ಓನ್ಲಿ ವಿಚ್ ಕ್ಯಾನ್ ಟಚ್ ದಿ ಅದರ್ ಪರ್ಸನ್ ದೇ ಡಿಡ್ ನಾಟ್ ನೋ ದ ಲ್ಯಾಂಗ್ವೇಜ್ ಇನ್ ವಿಚ್ ಗುರುಜಿ ವಾಸ್ ಟಾಕಿಂಗ್ ಲೈಕ್ ಗುರು ವೆನ್ ಗುರುಜಿ ವುಡ್ ಡಿಸ್ಕೋರ್ಸ್ ಇನ್ ಬಿಟ್ವೀನ್ ಇನ್ ಕನ್ನಡ ದ 3 ಆಫ್ ದೆಮ್ ಡೋಂಟ್ ನೋ ದ ಲ್ಯಾಂಗ್ವೇಜ್ ಕನ್ನಡ ಬಟ್ ದೇ ಅಂಡರ್ಸ್ಟುಡ್ ಎವ್ರಿಥಿಂಗ್ ದಟ್ ಗುರುಜಿ ವಾಸ್ ಸೇಯಿಂಗ್ ಸೇಮ್ ಥಿಂಗ್ ವೆನ್ ಐ ವೆಂಟ್ ಟು ಮಲೇಷ್ಯಾ ಇನಿಷಿಯಲಿ ಐ ವುಡ್ ನಾಟ್ ಅಂಡರ್ಸ್ಟ್ಯಾಂಡ್ ತಮಿಳ್ ಆ್ಯಂಡ್ ಗುರುಜೀಸ್ ಡಿಸ್ಕೋರ್ಸಸ್ ವರ್ ಇನ್ ತಮಿಳ್ ಬಟ್ ಐ ವುಡ್ ಅಂಡರ್ಸ್ಟ್ಯಾಂಡ್ ಮೋಸ್ಟ್ ಆಫ್ ವಾಟ್ ಗುರುಜಿ ಇಸ್ ಟೆಲಿಂಗ್ ಓನ್ಲಿ ಬಿಕಾಸ್ ದೇ ವರ್ ಫೀಲಿಂಗ್ಸ್ ಬೇಸ್ಡ್ ಕಮ್ಯುನಿಕೇಷನ್ ಸೊ ಶಾಸ್ತ್ರದಲ್ಲಿ ಕಮ್ಯುನಿಕೇಷನ್ಗೆ ತುಂಬ ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ ಲ್ಯಾಂಗ್ವೇಜ್ ಆ್ಯಂಡ್ ಲಿಂಗ್ವಿಸ್ಟಿಕ್ಸ್ ಹ್ಯಾಸ್ ಬಿನ್ ಡಿಸ್ಕಸ್ಡ್ ಇನ್ ತರ್ಕಶಾಸ್ತ್ರ ನ್ಯಾಯ ಇನ್ ಲೆಂತ್ ದೇ ಸೇ ದಟ್ ಎಷ್ಟು ಎಕ್ಸ್ಟೆಂಟ್ಗೆ ಅಂದರೆ ಪಾಸ್ ಬಿಟ್ವೀನ್ ಈಚ್ ವರ್ಡ್ಸ್ ಎಷ್ಟಿರಬೇಕು ಅನ್ನೋಕ್ಕೆ ಒಂದು ಎಕ್ಸಾಂಪಲ್ ಕೊಡ್ತಾರೆ ಇವತ್ತು ಒಂದು ವರ್ಡ್ ಮಾತಾಡಿ ನಾಳೆ ಇನ್ನೊಂದು ವರ್ಡ್ ಮಾತಾಡಬೇಡಿ ಅಂತ ಹೇಳ್ತಾರೆ ಅಂದರೆ ಹ್ಯೂಮನ್ ಬೀಯಿಂಗ್ಸ್ ಕ್ಯಾನ್ ಬಿ ಇನ್ ಎನಿ ಎಕ್ಸ್ಟ್ರೀಮ್ ಎರಾಟಿಕ್ ವೇ ಆಫ್ ಕಮ್ಯುನಿಕೇಷನ್ ಎಲ್ಲ ಇರೋ ಸಾಧ್ಯತೆ ಇರೋದ್ರಿಂದ ಗುರುಜಿ ಹೇಳಿದ್ರು ಆಬ್ಸೆಂಟ್ ಮೈಂಡೆಡ್ ಅಂತ ನಮ್ಮನ್ನ ಜನ ಅನ್ಕೋತಾರೆ ಅಂತೆಲ್ಲ ಇಟ್ಸ್ ನಾಟ್ ಅ ಬಿಗ್ ಥಿಂಗ್ ಟು ಬಿ ಕಾಲ್ಡ್ ಆಬ್ಸೆಂಟ್ ಮೈಂಡೆಡ್ ಇರೋ ಮೈಂಡ್ ಸರಿಯಾಗಿ ಯೂಸ್ ಮಾಡಿ ಅಂತ ಗುರುಜಿ ಹೇಳ್ತಾರೆ ಅದು ಸೊ ಇವತ್ತು ಡಿಸೈಪಲ್ ಆಗಿ ನಾವು ಸಂಕ್ಷಿಪ್ತವಾಗಿ ಏನು ಹೇಳಬೇಕು ಅಂತಂದರೆ ನಾವು ಕಮ್ಯುನಿಕೇಷನ್ ಎಫೆಕ್ಟಿವ್ ಆಗಿರಬೇಕು ಅಂದರೆ ನಮ್ಮ ಹಾರ್ಟಿಂದ ಕಮ್ಯುನಿಕೇಟ್ ಮಾಡಿದ್ರೆ ಎನಿಬಡಿ ವಿಲ್ ಅಂಡರ್ಸ್ಟ್ಯಾಂಡ್ ಈವನ್ ಅನ್ ಆನಿಮಲ್ ವಿಲ್ ಅಂಡರ್ಸ್ಟ್ಯಾಂಡ್ ದಟ್ ಈಸ್ ವಾಟ್ ಗುರುಗೀತ ಆಲ್ಸೋ ಟೆಲ್ಸ್ ಈವನ್ ಎ ವೈಲ್ಡ್ ಆನಿಮಲ್ ಕ್ಯಾನ್ ಗೆಟ್ ಟೇಮ್ಡ್
For more satsangs from Sri Sri Nimishananda Guruji, subscribe to this channel. Click the bell button below to get notifications. Like and share the video and spread the divine message.